ನಿಮಗೊಂದು ಉದಾಹರಣೆ ಕೊಡ್ತೀನಿ ಅಕ್ಕಿ ಕಥೆಗೇನೆ ಯಾರು ನೆನಕಡಲಿಲ್ಲ ಈ ದೇಶದಲ್ಲಿ ರಾಜ್ಯದಲ್ಲಿ ಪ್ರಮುಖವಾಗಿ ಕರ್ನಾಟಕದಲ್ಲಿ 1995 ಸಿದ್ದರಾಮಯ್ಯನವರು ಮೊದಲನೇ ಬಜೆಟ್ ನ ಮಂಡನೆ ಮಾಡ್ತಾರೆ 95 ಕ್ಕೆ ಸರ್ಕಾರ ಮಾಡಿದಾಗ ಅವತ್ತು ಕೇಂದ್ರ ಸರ್ಕಾರ ಮೊದಲು ಇದೆ ಕಾಂಗ್ರೆಸ್ ಸರ್ಕಾರ ಬಿಜೆಪಿ ಸರ್ಕಾರ ಅಲ್ಲ ಆಗಿದ್ದಿದ್ದು ಮೊದಲು 4.58 ರೂಪಾಯಿ ಇರ್ತಿದೆ ಒಂದು ಕೆಜಿ ಅಕ್ಕಿಗೆ ಕೇಂದ್ರ ಸರ್ಕಾರ ಕೊಡೋದು ಅದು ಕಾಂಗ್ರೆಸ್ ಸರ್ಕಾರದಲ್ಲೇ 6.49 ರೂಪಾಯಿಗೆ ತಗೊಂಡು ಹೋಗ್ತಾರೆ ಕೊಂಡ್ಕೋಬೇಕಾಗಿರುತ್ತೆ ನಾವಿಲ್ಲಿ ಕೊಡಬೇಕಲ್ಲ ನಾವು ಬಡವರ ಅಕ್ಕಿನ ಹಳ್ಳಿ ಜನಕ್ಕೆ ನಗರ ಪ್ರದೇಶಕ್ಕೆ ಕೊಡ್ತಾ ಇರಲಿಲ್ಲ 6.49 ರೂಪಾಯಿ ರೈಸ್ ಮಾಡ್ತಾರೆ 2 ರೂಪಾಯಿ ಜಾಸ್ತಿ ಮಾಡ್ತಾರೆ 95 ರಲ್ಲಿ ದೇವೇಗೌಡರು ಮುಖ್ಯಮಂತ್ರಿಗಳಾದ ಮೇಲೆ ಇವರು ಮೊದಲನೇ ಬಜೆಟ್ ಮಂಡನೆ ನಮ್ಮ ರಾಜ್ಯದ ಬಡವರಿಗೆ 3.20 ರೂಪಾಯಿಗೆ 1 ಕೆಜಿ ಅಕ್ಕಿ ಕೊಡತಕ್ಕಂತ ನಿರ್ಧಾರ ಮಾಡ್ತಾರೆ 2 ರೂಪಾಯಿನ ಬರ್ಡನ್ ಸರ್ಕಾರವೇ ತಗೊಂಡು ಸುಮಾರು 230 ಕೋಟಿ ಸರ್ಕಾರ ಬರ್ಡನ್ ತಗೊಳ್ಳೋದಕ್ಕೆ ಆದ್ರೆ ಮುಂದಿನ ವರ್ಷ ದೇವೇಗೌಡರು ಡೆಲ್ಲಿ ಹೋದರು ಏನೋ ಹೇಳ್ತಾರಲ್ಲ ಅದೇನೋ ಆಹಾರ ಭದ್ರತೆ ಯುಪಿಎ ತಂದಿದ್ದು ಅಂತ ಹೇಳಿ ನಮ್ಮ ಮುಖ್ಯಮಂತ್ರಿಗಳು ಮನ್ನೆನೂ ಹೇಳಿದ್ರಲ್ಲ ಆಹಾರ ಭದ್ರತೆ ತಂದಿದ್ದು ದೇವೇಗೌಡರು ಮುಖ್ಯ ಪ್ರಧಾನಮಂತ್ರಿಗಳಾಗಿ ಇಡೀ ದೇಶದಲ್ಲಿ ಅವರು ಮುಖ್ಯ ಪ್ರಧಾನಮಂತ್ರಿ ಆದಾಗ 93,000 ಕೋಟಿ ಜನಸಂಖ್ಯೆ ಅವರು ಪ್ರಧಾನಮಂತ್ರಿಗಳಾದಾಗ ದೇಶದ ಜನಸಂಖ್ಯೆ 93 ಕೋಟಿ 36 ಕೋಟಿ ಜನಕ್ಕೆ ನಗರ ಪ್ರದೇಶ ಗ್ರಾಮೀಣ ಪ್ರದೇಶ ಎಲ್ಲಾ ವರ್ಗದ ಬಡವರಿಗೆ 3 ರೂಪಾಯಿ ಕೆಜಿ ಅಕ್ಕಿ ಕೊಡತಕ್ಕಂತ ತೀರ್ಮಾನ ಮಾಡಿದ್ರು ದೇವೇಗೌಡರು ಒಬ್ಬ ಕನ್ನಡಿಗ ಸಿದ್ದರಾಮಯ್ಯರು ಹೇಳಿದ್ರು ಅಪ್ಪ ನೀನು 3 ರೂಪಾಯಿ 20 ಪೈಸೆ ನೀನು ಬರ್ಣನ ಇದೆಯಲ್ಲಪ್ಪ ನಿನ್ನ ಸರ್ಕಾರಕ್ಕೆ ಅದು ಕೇಂದ್ರ ಸರ್ಕಾರ ಒತ್ತಕೊಂಡಿದೀನಪ್ಪ ಅಂತ ಹೇಳಿದ್ರು ಪಾಪ ಅದೆಲ್ಲ ಜ್ಞಾಪಕದಲ್ಲಿ ಇದೆಯೋ ಇಲ್ಲೋ ಗೊತ್ತಿಲ್ಲ ಅವರಿಗೆ ಇದು ದೇವೇಗೌಡರು ಬಡವರಿಗೆ ಕೊಟ್ಟಿರತಕ್ಕಂತ ಕೊಡುಗೆ ಇದೆಯಲ್ಲ ಜನತಾದಳ ಮುಗಿಸೋದು ಜನತಾದಳದ ಕಾರ್ಯಕ್ರಮಗಳು ಇವರೆಲ್ಲ ನಾಯಕರಾಗಿ ಬೆಳೆದಿರೋರು ಜನತಾದಳದ ಕಾರ್ಯಕ್ರಮದಿಂದ ಬೆಳೆದಿರತಕ್ಕಂತವರು ಈಗ ಕಾಂಗ್ರೆಸ್ಸೋ ಬಿಜೆಪಿಲೋ ಮಂತ್ರಿಗಳು ಮುಖ್ಯಮಂತ್ರಿಗಳು ಆಗಿರಬಹುದು ಅವರ ರಾಜಕೀಯದ ಬದುಕಿಗೆ ಶಕ್ತಿ ಕೊಟ್ಟಂತದ್ದು ಈ ಜನತಾದಳದ ಕಾರ್ಯಕ್ರಮಗಳು